ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ. ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಆರ್ಜೆ ಮಂಜು ಹಿರೋಳಿ. ಕಲಬುರಗಿ ನಗರದ ಚಂದ್ರಶೇಖರ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇಂದು ಜರುಗಿದ ITF ಟೆನಿಸ್ ಟೂರ್ನಿಯ ಮೆನ್ಸ್ ಸಿಂಗಲ್ಸ್ ಫೈನಲ್ ಪಂದ್ಯದಲ್ಲಿ ಉಜ್ಬೇಕಿಸ್ತಾನದ ಖುಮಾಯುನ್ ಜಯಗಳಿಸಿದರು. ಕಲಬುರಗಿ ನಗರದ ಚಂದ್ರಶೇಖರ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ರವಿವಾರ ಬೆಳಿಗ್ಗೆ 10:30 ITF ಟೆನಿಸ್ ಟೂರ್ನಿಯ ಮೆನ್ಸ್ ಸಿಂಗಲ್ಸ್ ಫೈನಲ್ ಪಂದ್ಯ ನಡೆದಿದ್ದು, ಸಿಂಗಲ್ಸ್ ಕಿರೀಟಕ್ಕೆ ರಷ್ಯಾದ ಅಗ್ರಶ್ರೇಯಾಂಕದ ಎಗೋರ್ ಅಗಪೋನವ್ ಮತ್ತು ಉಜ್ಬೇಕಿಸ್ತಾನದ ಖುಮಾಯುನ್ ಸುಲ್ತಾನೋವ್ ಅವರು ಸೆಣಸಾಟ ನಡೆಸಿದರು. ಈ ಪಂದ್ಯದಲ್ಲಿ ಉಜ್ಬೇಕಿಸ್ತಾನದ ಖುಮಾಯುನ್ ಸುಲ್ತಾನೋವ್ ಅವರು ಜಯ ಸಾಧಿಸಿದರು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶಶಿಲ್ ಜಿ ನಮೋಶಿ ಸೇರಿದಂತೆ ಕ್ರೀಡಾ ಇಲಾಖೆಯ ಇತರೆ ಅನೇಕ ಜನ ಅಧಿಕಾರಿಗಳು ಉಪಸ್ಥಿತರಿದ್ದರು. I think we need to congratulate our deputy commissioner. She has taken all the interest in seeing that this tournament is conducted. Last year we had ITF in Gulbarga. I could understand from Mr. Peter that on all India basis there are only 3 places where ITF has been conducted this year, and Gulbarga is one of them. It's a pleasure that Gulbarga is coming out to be a on the world map as far as tennis is concerned. Well, I congratulate everyone for having our linesmen, our ball boys, and let me congratulate all the participants. Special congratulations to winner and the runners up. Thank you. The event, it has been a spectacle of its kind, especially in Kalburgi. And last year ITF came back to Kalburgi after a long break. I think it is more than 15 to 20 years after that. 17 years to be very precise, 17 years it has come back to Kalburgi. So we all were thinking that whether this thing which has come back after a long time, so it will continue or not. And the best part is that it has been continued, and it has become this time is very good event the way it has been conducted. So especially I would like to extend my wishes to Kalburgi district administration team and the DC Fauzia also. Though they have meticulously planned each and every event, got the sponsorship, and finally made it a successful event. And congratulations to the winner and the runner-up for the today's singles final, yesterday's doubles final, and to all the 32 players who have participated in the event and made it a grand success. 22 ವರ್ಷಗಳ ಹಿಂದೆ, 22 years back, ಇಂಥದ್ದೇ ಒಂದು ಟೂರ್ನಮೆಂಟನ್ನು ಸನ್ಮಾನ್ಯ ಶ್ರೀ SM ಕೃಷ್ಣ ಸಾಹೇಬರು CM ಆಗಿದ್ದರು. ಆವಾಗ ವಿ ಕಂಡಕ್ಟೆಡ್ ದ ಟೂರ್ನಮೆಂಟ್ ವೇ ಬ್ಯಾಕ್ ಇನ್ 2002 ವಿ ಕಂಡಕ್ಟೆಡ್ ದ ಟೂರ್ನಮೆಂಟ್ ಅಂಡ್ ದಿಸ್ ಸ್ಟೇಡಿಯಮ್ ವಾಸ್ ಬಿಲ್ಟ್ ಇನ್ 55 ಡೇಸ್ ಬೈ
great cooperation from all the people of India. Myself and Mr. I want to thank our colleague Mr. Maisha Rao, both of us were here. The great support extended by the people of Gulbarga, I still remember, we didn't have 1 rupee in our budget, no budget for this project. We just mobilized the money through support from various people. That was to construct a stadium and conduct a tournament. Andre, on the honors to Hanapekani. Even conducting tournament, the enthusiasm shown by our regional commissioner, deputy commissioner, and all the senior officials shows that they are willing to conduct every year. ನಾವು ಕೆ ಎಸ್ ಎಲ್ ಟಿ ಎಮ್ ಮತ್ತು ಐ ಟಿ ನಮ್ಮ ಆಲ್ ಇಂಡಿಯಾ ಟೆನ್ನಿಸ್ ಅಸೋಸಿಯೇಷನ್ ಮುಖಾಂತರ ಇಫ್ ವಿ ಆರ್ ರೆಡಿ ದೇ ಆರ್ ರೆಡಿ ದೇ ಆರ್ ಟೆಲಿಂಗ್ ದೇ ಆರ್ ಪುಟಿಂಗ್ ದ ಬಾಲ್ ಇನ್ ಆರ್ ಕೋರ್ಟ್ ಸೇಯಿಂಗ್ ದಟ್ ವಿ ಆರ್ ರೆಡಿ ಟು ಕಂಡಕ್ಟ್ ದ ಟೋರ್ನಮೆಂಟ್ಸ್ ಎವ್ರಿ ಇಯರ್ ಪ್ರೊವೈಡೆಡ್ ರೀಜನಲ್ ಕಮಿಷನ್ ಸೇಸ್ ಎವ್ರಿ ಇಯರ್ ವಿ ಹ್ಯಾವ್ ಟು ಕಂಡಕ್ಟ್ ಆ್ಯಂಡ್ ವಿ ಶುಡ್ ಮೇಕ್ ಅ ಮಾರ್ಕ್ ಇನ್ ದ ಟೆನ್ನಿಸ್ ಮ್ಯಾಪ್ ಆಫ್ ದ ವರ್ಲ್ಡ್ ಹಲೋ ಎವ್ರಿವನ್ ಫಸ್ಟ್ ಆಫ್ ಆಲ್ ಐ ವಾಂಟ್ ಟು ಕಂಗ್ರಾಚುಲೇಟ್ ಬೋಗ್ದಾನ್ ವಿತ್ ಎ ಗುಡ್ ವೀಕ್ ಟೈಟಲ್ ಯೆಸ್ಟರ್ಡೇ ಅಂಡ್ ವಿತ್ ಫೈನಲ್ ಟುಡೇ You played amazing week. I mean, I really enjoyed your game style. So all the best. So I want to say thank to my team, to my mother, to my friend. They were supporting me. Like, we were fighting, we were having fun. So it's always good to travel with them. So I want to say thanks to spectators. Thank you for coming and watching. So you did our game more enjoyable. Thank you. I'm very happy to win this tournament because it was really very important for me for getting points and going like getting points to reach Australian Open qualies. So I'm really very happy. Thank you. So and I wish for this tournament so in the future doing highest level tournaments like ATP, WTA, because everything is good and you can easily make biggest tournaments. Thank you. Play. ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರು ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿ 3 ವರ್ಷಗಳನ್ನು ಪೂರೈಸಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯ ವತಿಯಿಂದ ಭಾವ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯ ವತಿಯಿಂದ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿ 3 ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಭಾವ ಸಮ್ಮಿಲನ ಸಾಹಿತ್ಯ ಪ್ರಿಯ ಮನಗಳ ಸಮ್ಮಿಲನ ಕಾರ್ಯಕ್ರಮವು ದಿನಾಂಕ 24 ನವೆಂಬರ್ 2024 ಬೆಳಿಗ್ಗೆ 10:45 ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಾಳ ಕಟ್ಟಿಮನಿ ಹಿರೇಮಠ ಸಂಸ್ಥಾನದ ಶ್ರೀ ಷಡಸ್ಥಲ ಬ್ರಹ್ಮಿ ಪೂಜ್ಯ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರು ವಹಿಸಿದ್ದರು. ಉದ್ಘಾಟಕರಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯ ಮಾಜಿ ಅಧ್ಯಕ್ಷರಾದ ಮಹಿಪಾಲ ರೆಡ್ಡಿ ಮುನ್ನೂರ್ ಆಗಮಿಸಿದ್ದರು. ಇದೇ ವೇಳೆ ವಿಜಯ್ ಭವ ಕೃತಿ ಜನಾರ್ಪಣೆ ಕಾರ್ಯಕ್ರಮ ಜರುಗಿತು. ಕೃತಿ ಜನಾರ್ಪಣೆಗಾಗಿ ವೈದ್ಯ ಚಿಂತಕರಾದ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಹಾಗೂ ಕಲಬುರಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ವಹಿಸಿದ್ದರು. ಇದಂತೆ ಇತರೆ ಅನೇಕರು ಉಪಸ್ಥಿತರಿದ್ದರು. ಸಂದೇಶದ 3 ಅಂಶಗಳಿದ್ದಾವೆ. ಸಂತರ ಸಂದೇಶ, ಸಾಹಿತಿಗಳ ಸಂತಸ, ಪತ್ರಕರ್ತರ ಪ್ರೀತಿ. ಇದು ಒಂದು ಪುಸ್ತಕ ಸಾರ್ ನಮ್ಮ ಮಕ್ಕಳ ಮಾದರಿಗೆ. ಇದು ನಾವು ತಗೊಳ್ಬೇಕಾಗಿದ್ದು ಹೆಂಗಂತಂದ್ರೆ ಪ್ರೀತಿಯ ಸಂತಸ ಸಂದೇಶ ಅಂತ ತಿಳ್ಕೊಂಡು ತಗೊಂಡ್ರೆ ಸಾಕು, ನಮ್ಮ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ತದೆ ಅಂತ ಅನ್ನಿಸ್ತದೆ.
ನಮ್ಮ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರು ಕಟ್ಟಿಕೊಂಡಿರ್ತಕ್ಕಂತ ಕನಸು ಸರ್ಕಾರ ಆಗಲಿ, ಆ ಸರ್ಕಾರಕ್ಕೆ ನಮ್ಮನಿಗೆಲ್ಲರ ಸಹಕಾರಕ್ಕೆಲ್ಲ ತಿಳ್ಕೊಂಡು ಹೇಳಿ ಇವತ್ತೇನು ನಮ್ಮನ್ನು ಕರೆಸಿ ಸತ್ಕರಿಸಿ ನಾಲ್ಕು ಮೊದಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ಮತ್ತು ಅಧ್ಯಕ್ಷರಿಗೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮುಗದೊಮ್ಮೆ ಅಭಿವರ್ಧಿಸಿ ನನ್ನ ಮಾತು ಮುಗಿಸ್ತಿದ್ದೇನೆ. ಬರೀ ಭಾನುವಾರವೇ ಕನ್ನಡ ಕಾರ್ಯಕ್ರಮವನ್ನು ಮಾಡಬಹುದು ಅನ್ನುವ ಆಲೋಚನೆ ಇಟ್ಟುಕೊಂಡವರು ಕೂಡ ಭಾನುವಾರ ಅಲ್ಲ ಪ್ರತಿ ವಾರವೂ ಕನ್ನಡದ ಕಾರ್ಯಕ್ರಮವನ್ನು ಮಾಡಬಲ್ಲವರು ಅಂತ ಯಾರಾದರೂ ತೋರಿಸಿಕೊಟ್ಟಿದ್ರೆ ಅದು ಕನ್ನಡದಲ್ಲೇ ಕಲಬುರಗಿಯಲ್ಲಿ ನಮ್ಮ ವಿಜಯಕುಮಾರ್ ಪಾಟೀಲ್ ಕನ್ನಡಮಯ ಮಾಡ್ತಾ ಇರುವಂತಹ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರು ಭರ್ತಿ 3 ವರ್ಷದ ಈ ಸಂದರ್ಭಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಮುಂದಿನ 2 ವರ್ಷವೂ ಕೂಡ ಇನ್ನಷ್ಟು ಕ್ರಿಯಾಶೀಲವಾಗಿ ಕಾರ್ಯವನ್ನು ಮಾಡಲಿ ಅನ್ನುವಂಥ ಆಶಯ ಕೂಡ ನನ್ನದಾಗಿದೆ. ಆ ನಿಟ್ಟಿನಲ್ಲೂ ಕೂಡ ಮುಂದಿನ 2 ವರ್ಷದ ಅಡ್ವಾನ್ಸ್ ಅಭಿನಂದನೆಗಳು ಕೂಡ ನಮ್ಮ ವಿಜಯಕುಮಾರ್ ಪಾಟೀಲ್ ತೇಗಲತಿಪ್ಪಿ ಅವರಿಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆದ್ಮೇಲೆ ಪರಿಷತ್ತಿನ ತಾಲೂಕು ಸಮ್ಮೇಳನಕ್ಕೆ ಮಿನಿಮಮ್ ಅಂದರೂ ಕೂಡ 5-10 ಲಕ್ಷ ರೂಪಾಯಿಗಳ ಅನುದಾನ ಬಂದರೆ ಒಂದು ಒಳ್ಳೆಯ ಸಮ್ಮೇಳನವನ್ನು ಮಾಡಲಿಕ್ಕಿದೆ. ಇನ್ನು ಜಿಲ್ಲಾ ಸಮ್ಮೇಳನ ಮಿನಿಮಮ್ ಅಂದರೂ ಕೂಡ 20-25 ಲಕ್ಷ ಸರ್ಕಾರ ಪರಿಷತ್ತಿನ ಅನುದಾನಕ್ಕೆ ಕೊಟ್ಟರೆ ತುಂಬಾ ಅದ್ಭುತವಾಗಿ ಮಾಡಬಹುದು. ಕಲಬುರಗಿ ನಗರದ ಅಪ್ಪ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಇರುವ ಪೂಜ್ಯಶ್ರೀ ಬಸವರಾಜಪ್ಪ ಅಪ್ಪ ಸ್ಮರಣಾರ್ಥ ಭವನದಲ್ಲಿ ಸಶಕ್ತ ಮಹಿಳೆ ಸದೃಢ ಭಾರತ ಪ್ರಾಂತ ಮಟ್ಟದ ಮಹಿಳಾ ಸಮಾವೇಶ ಜರುಗಿತು. ಭಾರತೀಯ ಶಿಕ್ಷಣ ಮಂಡಲ ಕರ್ನಾಟಕ ಉತ್ತರ ಪ್ರಾಂತದ ವತಿಯಿಂದ ಶರಣಬಸವ ವಿಶ್ವವಿದ್ಯಾಲಯ ಕಲಬುರಗಿ ಇವರ ಸಹಯೋಗದಲ್ಲಿ ಸಶಕ್ತ ಮಹಿಳೆ ಸದೃಢ ಭಾರತ ಪ್ರಾಂತ ಮಟ್ಟದ ಮಹಿಳಾ ಸಮಾವೇಶವು ರವಿವಾರ ದಿನಾಂಕ 24 ನವೆಂಬರ್ 2024 ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೆ ಕಲಬುರಗಿ ನಗರದ ಗೋವಾ ಹೋಟೆಲ್ ಹಿಂದುಗಡೆಯ ಅಪ್ಪ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಇರುವ ಪೂಜ್ಯಶ್ರೀ ಬಸವರಾಜಪ್ಪ ಅಪ್ಪ ಸ್ಮರಣಾರ್ಥ ಭವನದಲ್ಲಿ ಜರುಗಿತು. ಬೆಳಿಗ್ಗೆ 10 ಗಂಟೆಯಿಂದ 11:30 ಜರುಗಿದ ಕಾರ್ಯಕ್ರಮದ ಉದ್ಘಾಟಕರಾಗಿ ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ತುಳಸಿಮಾಲಾ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಗುಜರಾತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗುಜರಾತ್ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಅಮಿ ಉಪಾಧ್ಯಾಯ್ ಹಾಗೂ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಡಗಂಚೆಯ ಕುಲಪತಿಗಳಾದ ಪ್ರೊಫೆಸರ್ ಬಟ್ಟು ಸತ್ಯನಾರಾಯಣ ಇವರು ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಶರಣಬಸವೇಶ್ವರ ಸಂಸ್ಥಾನ ಕಲಬುರಗಿ ಚೇರ್ಪರ್ಸನ್ ಹಾಗೂ ಮಹಿಳಾ ಸಮಾವೇಶದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಅವ್ವ ವಹಿಸಿದ್ದರು. ಗೌರವ ಉಪಸ್ಥಿತರಾಗಿ ಭಾರತೀಯ ಶಿಕ್ಷಣ ಮಂಡಲ ಉತ್ತರ ಪ್ರಾಂತದ ಕರ್ನಾಟಕ ಉತ್ತರ ಪ್ರಾಂತದ ಅಧ್ಯಕ್ಷರಾದ ಪ್ರೊಫೆಸರ್ ಬಸವರಾಜ್ ಅನಾಮಿ ಹಾಗೂ ಭಾರತೀಯ ಶಿಕ್ಷಣ ಮಂಡಲ ಕಲಬುರಗಿಯ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ದೇಶ್ಮುಖ್ ಉಪಸ್ಥಿತರಿದ್ದರು. ಪ್ರಾಸ್ತಾವಿಕ ನುಡಿಗಳನ್ನಾಡಲು ಭಾರತೀಯ ಶಿಕ್ಷಣ ಮಂಡಲ ಕರ್ನಾಟಕ ಉತ್ತರ ಪ್ರಾಂತದ ಸಹ ಕಾರ್ಯದರ್ಶಿಗಳಾದ ಡಾಕ್ಟರ್ ಪಲ್ಲವಿ ಪಾಟೀಲ್ ಸೇಡಂ ಆಗಮಿಸಿದ್ದರು. ಭಾರತದಲ್ಲಿ ಮದುವೆ ಅನ್ನುವಂತಹದ್ದು ದೇವ ಕಾರ್ಯಕ್ಕಾಗಿ ಮುಂದಿನ ಜನರೇಷನ್ ಅನ್ನ
ಅತ್ಯಂತ ಅದ್ಭುತವಾಗಿ ನೈತಿಕವಾದಂತಹ ಚೌಕಟ್ಟಿನಲ್ಲಿ ಸಾಂಸಾರಿಕ ಕಲ್ಪನೆಗಳು ಯಾವ ರೀತಿಯಲ್ಲಿ ಇರಬೇಕು ಅನ್ನುವುದನ್ನ ಜಗತ್ತಿಗೆ ತೋರಿಸಿಕೊಟ್ಟಂತಹ ರಾಷ್ಟ್ರ ಅದು ನನ್ನ ರಾಷ್ಟ್ರ. ಎಂತಹ ಅದ್ಭುತವಾದಂತಹ ಕೌಟುಂಬಿಕ ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು. ಮಹಿಳೆ ನಮ್ಮ ಸಂಸ್ಕೃತಿಯ ಬಹಳ ದೊಡ್ಡ ಭಾಗ. ಕುಟುಂಬ ವ್ಯವಸ್ಥೆ ಬಗ್ಗೆ ಮಾತಾಡದಂತ ಸಂಪನ್ಮೂಲ ವ್ಯಕ್ತಿಗಳು ಹೇಳಿದ್ರು, ಮಹಿಳೆ ಸಂಸ್ಕೃತಿಯ ಬಹಳ ದೊಡ್ಡ ಭಾಗ. ಸಂಸ್ಕೃತಿ ಅಂದ್ರೆ ಮಹಿಳೆ, ಸಂಸ್ಕೃತಿಯ ಸಾಕಾರ ರೂಪ. ಹಾಗೆನೇ ಮೌಲ್ಯಗಳು, ನಾವೇನು ಅನುಭೂತಿ ಅಂತ ಹೇಳ್ತೀವಿ, ಸಂವೇದನಾಶೀಲತೆ ಅಂತ ಹೇಳ್ತೀವಿ, ಇದು ಎಲ್ಲದರ ಸಾಕಾರ ರೂಪನೇ ಮಹಿಳೆ ಅಂತ ನಾವು ಭಾವಿಸ್ತೀವಿ. ಇದು ಭಾರತೀಯ ಮಹಿಳೆಯ ಅಸ್ಮಿತೆಯೂ ಕೂಡ ಹೌದು, ಹಾಗೆನೇ ಇದು ಅಸ್ತಿತ್ವನೂ ಕೂಡ ಹೌದು. ಆದರೆ ಇವತ್ತು ಆಗಿರುವಂತಹ ಬದಲಾವಣೆಗಳ ಹಿನ್ನೆಲೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಬದಲಾವಣೆ ಆಗಿದೆ. ಯಾವ ಕ್ಷೇತ್ರವೂ ಕೂಡ ಬದಲಾವಣೆಯಿಂದ ಹೊರತಾಗಿಲ್ಲ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಹಿತ್ಯಿಕವಾಗಿ, ಐತಿಹಾಸಿಕವಾಗಿ ಎಲ್ಲ ಬದಲಾವಣೆಗಳನ್ನು ನಾವು ಗಮನಿಸಿದರೆ ಇದೆಲ್ಲದೂ ಕೂಡ ಮಹಿಳೆಯರ ಮೇಲೆ ಬಹಳ ಬಹಳ ದಟ್ಟ ಪ್ರಭಾವನ ಬೀರಿದೆ. ನಿಜ, ಈ ಬದಲಾವಣೆಗಳಿಂದ ನಮಗೆ ಹಲವಾರು ಅನುಕೂಲಕರ ಅಂಶಗಳು ಕೂಡ ಇವೆ, ಹಾಗೆ ನಮ್ಮ ಮುಂದೆ ಸಾಕಷ್ಟು ಸವಾಲು ಕೂಡ ವ್ಯವಸ್ಥೆ ಸವಾಲುಗಳನ್ನು ಕೂಡ ಇವರು ನಮ್ಮ ಮುಂದೆ ಇಟ್ಟಿದೆ. ಯಾಕೆಂದ್ರೆ ಇದು ವ್ಯವಸ್ಥೆನೇ ಬದಲಾವಣೆ ಮಾಡಿದೆ, ಪರಿವರ್ತನೆ ಮಾಡಿದೆ, ಪಂಗಡ ಮಾಡಿದೆ. ಈ ತರದ ಪಂಗಡ ಪರಿವರ್ತನೆ ಇರೋದ್ರಿಂದ ಮಹಿಳೆಯ ಅಸ್ತಿತ್ವದ ಬಗ್ಗೆ, ಮಹಿಳೆಯ ವ್ಯಕ್ತಿತ್ವದ ಬಗ್ಗೆ, ಮಹಿಳೆಯ ಅಸ್ಮಿತೆಯ ಬಗ್ಗೆ ನಮ್ಮ ಮುಂದೆ ಸಾಕಷ್ಟು ಅನುಮಾನಗಳು ಮೂಡುತ್ತದೆ. ಹಾಗೆ ಆತನ ಹೇಗೆ ಗ್ರಹಿಸಬೇಕು ಅಂತ ಅನ್ನೋದನ್ನು ಕೂಡ ನಮ್ಮ ಮುಂದೆ ಒಂದು ಗೊಂದಲವಾಗಿದೆ ಉಳಿತದೆ. ಪ್ರತಿಭೆಗೊಂದು ರಂಗ ವೇದಿಕೆ 2024 ವಿನೂತನ ಕಾರ್ಯಕ್ರಮದ ಅಡಿಯಲ್ಲಿ ರಂಗ ಸುವರ್ಣ ರಂಗಸಿರಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭವು ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಜರುಗಿತು. ರಂಗಮಿತ್ರ ನಾಟ್ಯ ಸಂಘ ಕಲಬುರಗಿಯ ವತಿಯಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಗೇಂದ್ರ ನಾಟ್ಯ ಸಂಘ, ಮಹಾತ್ಮ ಪೀಠ, ಗದ್ದುಗೆ ಮಠ ಅಳ್ಳೊಳ್ಳಿ, ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಬೆಣ್ಣೂರು ಬಿ, ಹಾರಕೂಡ ಶ್ರೀ ಚನ್ನಬಸವೇಶ್ವರ ನಾಟ್ಯ ಸಂಘ ಚಿಂಚೋಳಿ, ಪರಮ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪ, ಹವ್ಯಾಸಿ ಕಲಾಬಳಗ ಕಲಬುರಗಿ, ಶ್ರೀ ಸಿದ್ದರಾಮೇಶ್ವರ ನಾಟ್ಯ ಸಂಘ ಅಫಜಲ್ಪುರ್ ಹಾಗೂ ಶ್ರೀ ನಾಗಾವಿನಾಡು ನಾಟ್ಯ ಸಂಘ ಚಿತ್ತಾಪುರ್ ಇವರ ಉಪಸ್ಥಿತಿಯಲ್ಲಿ ಪರಮ ಪೂಜ್ಯ ಶ್ರೀ ಹಂಪಯ್ಯ ಮಹಾಸ್ವಾಮಿಗಳು, ಮಹಾತ್ಮ ಪೀಠ, ಗದ್ದುಗೆ ಮಠ ಅಳ್ಳಳ್ಳಿ ಇವರ ಸ್ಮರಣಾರ್ಥವಾಗಿ ಕೊಡಮಾಡುವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಪ್ರತಿಭೆಗೊಂದು ರಂಗವೇದಿಕೆ 2024 ವಿನೂತನ ಕಾರ್ಯಕ್ರಮದ ಅಡಿಯಲ್ಲಿ ರಂಗ ಸುವರ್ಣ ರಂಗಸಿರಿ ಜಿಲ್ಲಾ ಮಟ್ಟದ ಪ್ರಶಸ್ತಿ ಪ್ರದಾನ ನಾಟಕೋತ್ಸವ ಹಾಗೂ ಅಭಿನಂದನಾ ಸಮಾರಂಭವು ದಿನಾಂಕ 23 ಮತ್ತು 24 ನವೆಂಬರ್ 2024 ಬೆಳಿಗ್ಗೆ 11:45 ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುಕ್ಷೇತ್ರ ಶ್ರೀನಿವಾಸ ಸರಡಗಿಯ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ ಶಕ್ತಿ ಪೀಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಪ್ಪಾರಾವ್ ದೇವಿ ಮುತ್ಯ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಬಸವರಾಜ್ ಎಸ್ ದೇಶ್ಮುಖ್ ಅವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಜ್ಯೋತಿ ಬೆಳಗಿಸಲು ವಿಧಾನ ಪರಿಷತ್ತಿನ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕ್ನೂರ್ ಆಗಮಿಸಿದ್ದರು. ರಂಗಸಿರಿ ಪ್ರಶಸ್ತಿ ಪ್ರದಾನ ಮಾಡಲು ಚಿಂಚೋಳಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಆಗಮಿಸಿದ್ದರು. ನಾಟಕ ಗ್ರಂಥ ಲೋಕಾರ್ಪಣೆ ಮಾಡಲು ಕಲಬುರಗಿ ಮಹಾನಗರ ಪಾಲಿಕೆ ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ಆಗಮಿಸಿದ್ದರು. ಪ್ರತಿಭೆಗೊಂದು ರಂಗ ವೇದಿಕೆ 2024 ಉದ್ಘಾಟನೆಗಾಗಿ ಬಂಧು ಪ್ರಿಂಟರ್ಸ್ ಕಲಬುರಗಿಯ ಮಾಲೀಕರಾದ ರಮೇಶ್ ಜಿ ತಿಪ್ಪನೂರ್ ಆಗಮಿಸಿದ್ದರು. ರಂಗ ಸುವರ್ಣ ಪ್ರಶಸ್ತಿ ಪ್ರದಾನ ಮಾಡಲು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಬಸವರಾಜ್ ಬೆಣ್ಣೂರ್ಕರ್ ಆಗಮಿಸಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ಶ್ಯಾಮರಾವ್ ಎಸ್ ಕೊರವಿ ವಹಿಸಿದ್ದರು. ಕಲಾವಿದರಾದ ಬಾಬು ಗೋಪಾನ್ ವಂದನಾರ್ಪಣೆ ಮಾಡಿದರು. ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಮತ್ತು 60 ವರ್ಷ ಒಳಗಡೆ ಇಟ್ಟವರಿಗೆ ಪ್ರಶಸ್ತಿ ಕೊಡ್ತೀವಿ ಸರ್ಕಾರ ಏನು ನಿಯಮ ಮಾಡಿದ್ದಾರೆ ಅದನ್ನು ಬದಲಾವಣೆ ಮಾಡಿ 3 ವರ್ಷದ ಕಾಲ ಆ ಕಲಾವಿದರು ಬದುಕಿದ್ರು ಕೂಡ ಅವರ ಪ್ರತಿಭೆ ಮುಖ್ಯ, ವಯಸ್ಸು ಮುಖ್ಯ ಅಲ್ಲ. ಆ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ನಿರಂತರವಾಗಿ ಸಹಾಯ ಸನ್ಮಾನ ಎಲ್ಲವನ್ನು ಸರ್ಕಾರದಿಂದ ಆಗಬೇಕೆಂಬ ವಿಚಾರವನ್ನು ಕೂಡ ನಾನು ನಾಳೆ ಬೆಳಗಾ ಅಧಿವೇಶನದಲ್ಲಿ ಪ್ರಸ್ತಾವನೆ ಮಾಡುತ್ತೇನೆ. ಆಮೇಲೆ ಕಲ್ಯಾಣ ಕರ್ನಾಟಕ ಭಾಗದ ಕಲಾವಿದರನ್ನು ಗುರುತಿಸಿ
ಟೀಚರ್ ಆಗಲಿ, ಅವರಿಗೆ ಭಾಷಾಸ್ತ್ರ ಆಗಲಿ, ಅಲ್ಲೆಲ್ಲರೂ ಕೂಡ ಬಂದು ನಾವು ವಿಶ್ವ ಮೀನುಗಾರರ ಸಮಾವೇಶದಲ್ಲಿ ಅವರಿಗೆ ಏನಾದರೂ ನೀರಿನಲ್ಲಿ ನಮಗೆ ತೊಂದರೆ ಆದಾಗ 6 ಲಕ್ಷದಿಂದ 10 ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮುಂದೆ ಕಲಾವಿದರಿಗೆ ಕೂಡ ಏನೇ ತೊಂದರೆ ಆದಾಗ ಅವರು ಮನೆತನಿಗೆ ಸರ್ಕಾರ ಭದ್ರ ಸುಧಾರಣೆ ಇರುತ್ತದೆ ಮತ್ತು ಹೆಚ್ಚಿನ ಭಾಷಾಂತರ ಕೊಡ್ತಕ್ಕಂಥ ಕೆಲಸ ಸರ್ಕಾರದ ಮುಖಾಂತರ ಮುಖ್ಯಮಂತ್ರಿ ಮುಖಾಂತರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಿಗೆ ಕೂಡ ಮನವರಿಕೆ ಮಾಡಿ ಈ ಭಾಗದಲ್ಲಿ ಇದ್ದಂಥ ಕಲಾವಿದರ ಬಡತನವನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿರ್ಮೂಲನೆ ಮಾಡಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಸುದ್ದಿ ಇನ್ನು ಇವೆ. ಸದ್ಯಕ್ಕೆ ಬ್ರೇಕ್. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ನ ಸಹಯೋಗದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ಸಹಯೋಗದಲ್ಲಿ ಇಂದು ಜಯನಗರ ಶಿವಮಂದಿರದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಪತ್ರಕರ್ತರಾದ ಸುಭಾಷ್ ಬಣಗಾರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮನುಷ್ಯನಿಗೆ ಕಣ್ಣು ಮುಖ್ಯವಾದದ್ದು. ಕಣ್ಣಿನಿಂದಲೇ ಜಗತ್ತನ್ನು ನೋಡಬಹುದು. ಇಂದು ಟಿವಿ, ಕಂಪ್ಯೂಟರ್ ಹಾಗೂ ಮೊಬೈಲ್ ನಿರಂತರ ಬಳಕೆಯಿಂದ ಕಣ್ಣಿನ ದೃಷ್ಟಿ ಕ್ಷೀಣಿಸುತ್ತಿದೆ. ಅದರಲ್ಲೂ ಇಂದಿನ ಮಕ್ಕಳಲ್ಲಿ ಕಣ್ಣಿನ ದೋಷ ಕಾಣುತ್ತಿರುವುದು ದುರಂತ. ಪ್ರತಿಯೊಬ್ಬರು ತಮ್ಮ ಕಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳಬೇಕು. ಇಂತಹ ಸಮಾಜಮುಖಿ ಕೆಲಸ ಮಾಡುತ್ತಿರುವ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಹಾಗೂ ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ಕಾರ್ಯ ಶ್ಲಾಘನೀಯ ಎಂದರು. ಟ್ರಸ್ಟಿನ ಅಧ್ಯಕ್ಷರಾದ ಲಿಂಗರಾಜ್ ಸಿರಗಾಪುರ್ ಮಾತನಾಡಿದರು. ಡಾಕ್ಟರ್ ನೇಹಾ ರಟ್ಕಲ್, ಟಿಎಸ್ ಧರೇಡ್, ಸೂರ್ಯಕಾಂತ್ ಕೆಬಿ, ವೀರೇಶ ದಂಡೋತಿ, ಅನುರಾಧ ಕುಮಾರಸ್ವಾಮಿ, ಬಸವರಾಜ್ ಮಾಗಿ, ಶಿವಕುಮಾರ್ ಪಾಟೀಲ್, ಎಂಡಿ ಮಠಪತಿ, ಸಿದ್ದಲಿಂಗ ಗುಬ್ಬಿ, ಭೀಮಾಶಂಕರ್ ಶೆಟ್ಟಿ, ಮಲ್ಲಯ್ಯ ಸ್ವಾಮಿ, ಗಂಗಾಧರ್ ಮಠ್, ವೀರಪ್ಪ ಹುಡುಗಿ, ಬಸವರಾಜ್ ಪುರ್ಮಾ, ನಾಗರಾಜ್ ಖೂಬಾ, ಸುಷ್ಮಾ ಮಾಗಿ, ಸುರೇಖಾ ಬಾಲ್ಕುಂದೆ, ಗೀತಾ ಸಿರ್ಗಾಪುರ್, ಅಶೋಕ್ ಕಮಲಾಪುರ್, ಜಿಜಿ ವಣಿಕ್ಯಾಳ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನೂರಾರು ಜನರು ಈ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಕಣ್ಣಿನ ತಪಾಸಣೆ ಮಾಡಿಕೊಂಡರು. ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವೈದ್ಯರು ತಪಾಸಣೆ ಮಾಡಿದರು. ಕಣ್ಣು ನಮಗೆ ಬಹಳಷ್ಟು ಮುಖ್ಯ. ಪಂಚೇಂದ್ರಿಯಗಳಲ್ಲಿ ಕಣ್ಣು ಕೂಡ ಒಂದೇನೆ ಅಂತೀವಲ್ಲ, ಅದು ಬಹಳಷ್ಟು ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಕಣ್ಣಿನ ಬಗ್ಗೆ ಯಾರು ಕೂಡ ಕಾಳಜಿ ವಹಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ ನಾವು. ಯಾಕೆಂದರೆ ವಾಟ್ಸಪ್ ಅಂತ ಒಂದು ಮೊಬೈಲ್ ಕೈಯಲ್ಲಿ ಬಂದ ಮೇಲೆ ಆ ಮೊಬೈಲ್ನಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಮಾಹಿತಿ ಚಿತ್ರ ನೋಡೋಕ್ಕೋಸ್ಕರ ನಾವು ಯಾವುದೇ ಸಮಯವನ್ನು ಮೀಸಲಿಸದೆ ದಿನದ 24 ಗಂಟೆಯಲ್ಲಿ ಬಹುತೇಕವಾಗಿ ಒಂದು 12-13 ತಾಸು ಕಣ್ಣು ಅದು ಮೊಬೈಲ್ ನೋಡೋದ್ರಲ್ಲೇ ಕಾಲ ಕಳೀತಾ ಇದೆ ಅನಿಸ್ತಾ ಇದೆ ನಾವು. ಯಾಕೆಂದರೆ ಹಾಸ್ಯ ಒಂಥರ ಹಾಸ್ಯದ ಬಗ್ಗೆ ನೋಡ್ತಿರ್ತಾರೆ, ಮತ್ತೊಂದು ಕ್ರಿಕೆಟ್ ಅಂತ ನೋಡ್ತಿರ್ತಾರೆ, ಮತ್ತೊಬ್ಬ ವಾಟ್ಸಪ್ ನೋಡ್ತಿರ್ತಾರೆ. ಪ್ರತಿಯೊಂದು ಕೂಡ ನಾವೇನಾಗ್ತಾ ಇದೆ ಯಾವುದು ಕೂಡ ಕಣ್ಣಿನ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ರಾತ್ರಿ 11 ಗಂಟೆ 12 ಗಂಟೆ ಆದರೂ ಕೂಡ ಮೊಬೈಲ್ನಲ್ಲೇ ನಾವು ಕಾಲ ಕಳೆದಿರ್ತೀವಿ. ಆಸ್ಪತ್ರೆಗೆ ಹೋದರೂ ಕೂಡ ಸಾಮಾನ್ಯವಾಗಿ 1,000 ರೂಪಾಯಿ 2,000 ರೂಪಾಯಿ ಎಲ್ಲ ನಾವೇನು ಮಾಡುತ್ತೆ ಕಡಿಮೆ ಇರಲಾರ್ದೆ ತೋರ್ಸೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಉಚಿತವಾದಂಥ ಈ ಶಿಬಿರ ಹಮ್ಮಿಕೊಂಡಿದ್ದಾರೆ. ಮತ್ತು ಆಸ್ಪತ್ರೆಗೆ ಹೋಗದಿರ್ತಕ್ಕಂಥ ಹಿರಿಯರು ಕೂಡ ಇದರ ಲಾಭ ಪಡ್ಕೋಬೇಕು. ಎಲ್ಲ ಬಡವರು ಕೂಡ ಇದನ್ನು ಮಧ್ಯಮ ವರ್ಗದವರು ಲಾಭ ಪಡ್ಕೊಂಡು ತಮ್ಮ ಆರೋಗ್ಯದ ಬಗ್ಗೆ, ತಮ್ಮ ಕಣ್ಣಿನ ಬಗ್ಗೆ ಕಾಳಜಿ ವಹಿಸಿ ಇಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡಬೇಕು. ಮತ್ತು ಇಂಥ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಈ ನಮ್ಮ ಶಿವಮಂದಿರ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡು, ಜಯನಗರ ಶಿವಮಂದಿರ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡು ಸಾರ್ವಜನಿಕ ಸದುಪಯೋಗವಾದಂಥ ಕಾರ್ಯಕ್ರಮ ಮಾಡ್ತಾ ಇರಲಿ. ಇಲ್ಲಿರ್ತಕ್ಕಂಥ ನನ್ನ ವಯಸ್ಸಿನ 60 ಮತ್ತು 75 ವಯಸ್ಸಿನವರು ಚಿಕ್ಕವರಿರುವಾಗ ಎಲ್ಲ ಹೊಲಕ್ಕೆ ಹೋಗಿ ಕೆಲಸ ಮಾಡಿ ಸಾಲಿಗೆ ಹೋಗ್ತಿದ್ವಿ ನಾವೆಲ್ಲ. ಆವಾಗಿನ ಊಟ ಏನಿತ್ತಪ್ಪ ಅಂತಂದ್ರೆ ರೊಟ್ಟಿ, ಪುಂಡೆ ಪಲ್ಲೆ, ಚಟ್ನಿ, ಹಾಲು, ಮೊಸರು, ಬೆಣ್ಣೆ ಇಂಥದ್ದು ಊಟ ಮಾಡಿ ಪ್ರತಿನಿತ್ಯನೂ ಶಾಲೆಯಲ್ಲಿ ನಾವು ಆಟ ಆಡ್ತಿದ್ವಿ, ಸಾಕಷ್ಟು ಆಟ ಆಡ್ತಿದ್ವಿ. ಇವತ್ತಿನ ಜೀವನ ಶೈಲಿ ಹೆಂಗೈತಪ್ಪ ಅಂತಂತಂದ್ರೆ ನಮ್ಮ ಮಕ್ಕಳ ಶೈಲಿ ಹೆಂಗೈತಪ್ಪ ಅಂತಂದ್ರೆ ಆಟನೇ ಇಲ್ಲ, ಬರೇ ಪಾಠ, ಅದು ಪಾಠನೂ ಮೊಬೈಲ್ನಾಗ. ಸರ್ ಹೇಳಿದ್ರಿ ನಾ ಈಗ ಮೊಬೈಲ್ನಾಗ ಪಾಠ, ಶಾಲೆ ಗ್ರೌಂಡ್ನಾಗ ಶಾಲೆಯಾಗ ಗ್ರೌಂಡ ಎಲ್ಲ ಈಗ
ನಾವಿದ್ದಾಗ ಸರ್ಕಾರ ಕನಿಷ್ಠ 2 ಎಕರೆ ಜಾಗ ಇರಬೇಕು, 5 ಎಕರೆ ಜಾಗ ಇರಬೇಕು ಅಂತಿದ್ರು. ಈಗೆಲ್ಲ ಒಂದೊಂದು ಬಿಲ್ಡಿಂಗ್ನಾಗ ಸಾಲಿಗಳದಾವೆ, ಆಟ ಆಡೋಕ್ಕೆ ಜಾಗಿಲ್ಲ ಪರಿಸ್ಥಿತಿ. ಆಮೇಲೆ ಇವತ್ತಿನ ಆಹಾರ ಶೈಲಿಯೂ ಸಹಿತ ಬಹಳ ಬದಲಾವಣೆ ಆಗ್ಯದ. ನಾವೆಲ್ಲ ಈಗ ಮೊದಲೇನು ನಾವೆಲ್ಲ ರೊಟ್ಟಿ ತಿಂದೋರು ಇವತ್ತು ನಾಷ್ಟಕ್ಕೆ ಬಂದೀವಿ. ಮುಂಜಾನೆ ನಮ್ಮ ಮಕ್ಕಳು ಎಲ್ಲಿಗೆ ಬಂದಾರ ಅಂದ್ರೆ ಪಿಜ್ಜಾ ಬರ್ಗರಿಗೆ ಬಂದಾರ. ಹಾಂ, ಪಾನಿಪುರಿ ಪಾನಿಪುರಿ ಬೇಕು, ಪಿಜ್ಜಾ ಬೇಕು, ಬರ್ಗರ್ ಬೇಕು, ಅದು ರಗಡ ಬೇಕು ಅಂತ ತಿಳ್ಕೊಂಡು ನಾವೇ ರೊಕ್ಕ ಕೊಟ್ಟು ಕಳ್ಸಾಕ್ತೀವಿ. ಆಮೇಲೆ ನಾವೆಲ್ಲ ನಡ್ಕೊಂತ ಶಾಲೆಗೆ ಹೋಗಿದ್ದೀವಿ. ಇವತ್ತು ನಮ್ಮ ಮಕ್ಕಳಿಗೆ ನಾವು ಇನ್ನೂ ಕೆಲವೊಬ್ರು ಆಫೀಸಿಗೆ ನಡ್ಕೊಂತ ಹೋಗ್ತೀವಿ ನಾವು. ಆದರೆ ನಮ್ಮ ಮಕ್ಕಳಿಗೆ ಮಾತ್ರ ನಾವು ಸ್ಕೂಟರ್ ಕೊಡಿಸ್ಲೇಬೇಕು. ಯಾಕಂದ್ರೆ ಮಕ್ಕಳ ಮನೆ ಹುಡುಗ ಸ್ಕೂಟರ್ ತೊಗೊಂಡಾನಂದ್ರೆ ನಮ್ಮ ಮನೆಯ ನಮ್ಮ ಹೆಂಡತಿ ಕೇಳೋಂಗಿಲ್ಲ, ನಮ್ಮ ಹುಡುಗಗೆ ಸೂಟ್ ಕೊಡಿಸ್ರಿ, ನಮ್ಮ ಹುಡುಗಗೂ ಕೊಡಿಸ್ರಿ ಅಂದ್ರೆ ಅನಾರೋಗ್ಯಕ್ಕೆ ನಾವೇ ತುತ್ತಾಗಕತ್ತೀವಿ. ಇವತ್ತು ಅನಾರೋಗ್ಯಕ್ಕೆ ತುತ್ತು ನಾವೇ ಆಗತ್ತೀವಿ. ಯಾಕಂದ್ರೆ ಬೆವರನೇ ಇಳಿತಾ ಇಲ್ಲ ನಮ್ಮ ಮನುಷ್ಯನದು ದೇಹದೊಳಗೆ ಬೆವರನೇ ಹೊರಗೆ ಬರೋಂಗಿಲ್ಲ ಅಂದಾಗ ಅವನ ಜೀವನ ಶೈಲಿನೂ ಹೆಂಗೆ ಬದಲಾಗುತ್ತೆ, ಅವನಿಗೆ ರೋಗಗಳು ಹೆಚ್ಚಾಗ್ತಾವೆ. ಕಣ್ಣಿನ ಉಚಿತ ಶಿಬಿರ ಏನದ ಇವತ್ತು ಅತ್ಯಂತ ಅನುಚಿತವಾಗಿ ಮತ್ತು ಅಷ್ಟೇ ಸಮಯೋಚಿತವಾಗಿ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಯಾಕಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಕಣ್ಣಿನ ಒಂದು ಅದರ ಒಂದು ಉಪಯೋಗ ಮತ್ತು ಅದರ ಮಹತ್ವವನ್ನು ಎಷ್ಟಿದೆ ಎಂಬುದು ಈಗಾಗಲೇ ಎಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಅತ್ಯಂತ ಮನುಷ್ಯನ ಅತ್ಯಂತ ಅಂಗಗಳಲ್ಲಿ ಒಂದು ಅತ್ಯಂತ ಸೂಕ್ಷ್ಮವಾದಂಥ ಅಂಗ ಆದಂಥ ಕಣ್ಣು ಬಹಳ ಸೂಕ್ಷ್ಮವಾದಂಥ ಅಂಗವಾಗಿರೋದ್ರಿಂದ ಅದರ ಒಂದು ಮಹತ್ವ ಕುರಿತು ಕೂಡ ಇವತ್ತು ನಾವು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಕೂಡ ಮಾಡಿದ್ದೀವಿ. ತಪಾಸಣೆ ಜೊತೆ ಜೊತೆಗೆ ಜಾಗೃತಿ ಕೂಡ ಮೂಡಿಸುವಂಥ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಸುಮಾರು ಎಲ್ಲ ಕಡೆ ಇವತ್ತು 3 ದಿನದಿಂದ ಕನಿಷ್ಠ ಒಂದು ವಾರದಿಂದ ಮತ್ತು ಹಾಗೂ 3 ದಿನದಿಂದ ಎಲ್ಲ ಕಡೆ ನಾವು ಪ್ರತಿ ಬಡಾವಣೆಯಲ್ಲಿ ಹೋಗಿ ಅಲ್ಲಿ ಜನರನ್ನು ಜಾಗೃತಿಗೊಳಿಸಿ ಇವತ್ತು ಈ ಶಿಬಿರದಲ್ಲಿ ಭಾಗವಹಿಸಿ ತಪಾಸಣೆ ಮಾಡ್ಕೋಬೇಕಂಥೇಳಿ ನಾವು ಕೇಳಿಕೊಂಡಾಗ ಇವತ್ತು ಇದು ಕೂಡ ಅನೇಕ ಇವತ್ತು ಬೆಳಗ್ಗೆ 10 ರಿಂದ 4 ಗಂಟೆವರೆಗೆ ಈ ಒಂದು ಶಿಬಿರದ ಸಮಯ ಇರೋದರಿಂದ ಈಗಾಗಲೇ ಅನೇಕ ಬೇರೆ ಬೇರೆ ಬಡಾವಣೆಗಳಿಂದ ತಮ್ಮ ವಾಹನಗಳಲ್ಲಿ ಮತ್ತು ಆಟೋಗಳಲ್ಲಿ ಇವತ್ತು ಈಗಾಗಲೇ ಬಂದಿದ್ದಾರೆ. ಇದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಯಾಕಂದರೆ ಅನುಗ್ರಹ ಏನು ಕಣ್ಣಿನ ಆಸ್ಪತ್ರೆ ಇದ್ದಾರೆ, ಇವರು ಬಹಳ ಅತ್ಯಂತ ಶ್ಲಾಘನೀಯವಾದಂಥ ಕೆಲಸ ಮಾಡ್ತಾಯಿದ್ದಾರೆ. ಈಗಾಗಲೇ ಅವರು ಕೂಡ ಅನೇಕ ಕಡೆಗಳಲ್ಲಿ ಕಾರ್ಯಕ್ರಮ ಇಂಥ ಉಚಿತ ಶಿಬಿರಗಳನ್ನು ಹಮ್ಮಿಕೊಂಡು ಜನರಿಗೆ ಭಾಳ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ನಾವು ಕೇಳಿಕೊಂಡಾಗ ನಮ್ಮ ಜಯನಗರ ಶಿವಮಂದಿರದಲ್ಲಿ ನಮ್ಮ ಜಯನಗರ ಶಿವಮಂದಿರ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನಾವು ಹಮ್ಮಿಕೊಳ್ತೀವಿ ಅಂದಾಗ ಭಾಳ ಸಂತೋಷದಿಂದ ಅವರು ಇವತ್ತು ಹಮ್ಮಿಕೊಂಡು ಸುಮಾರು ಒಂದು 15 ಇವತ್ತು ಇಕ್ವಿಪ್ಮೆಂಟ್ ತಂದು ಮತ್ತು ಎಲ್ಲ ಡಾಕ್ಟರ್ಗಳು ಕೂಡ ಇಲ್ಲಿ ಸುಮಾರು 11 ಜನ ಡಾಕ್ಟರ್ಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಅತ್ಯಂತ ಚಿರಋಣಿಯಾಗಿವೆ. ಸನ್ನತಿಯ ಬೌದ್ಧ ನೆಲೆ ಮತ್ತು ಸಾಮ್ರಾಟ್ ಅಶೋಕನ ಧಮ್ಮಯಾನ ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿಯ ವತಿಯಿಂದ ಕಲಬುರಗಿ ನಗರದ ಜಿಲ್ಲಾ ಪತ್ರಕರ್ತರ ಸಂಘದ ಪತ್ರಕರ್ತರ ಸಾಂಸ್ಕೃತಿಕ ಭವನದಲ್ಲಿ ಜರುಗಿತು. ಸನ್ನತಿಯ ಬೌದ್ಧ ನೆಲೆ ಮತ್ತು ಸಾಮ್ರಾಟ್ ಅಶೋಕನ ಧಮ್ಮಯಾನ ಕುರಿತು ವಿಚಾರ ಸಂಕಿರಣವು ರವಿವಾರ ದಿನಾಂಕ 24 ನವೆಂಬರ್ 2024 ಮಧ್ಯಾಹ್ನ 12 ಗಂಟೆಗೆ ಕಲಬುರಗಿ ನಗರದ ಪತ್ರಕರ್ತರ ಸಾಂಸ್ಕೃತಿಕ ಭವನದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಸಿದ್ಧಾರ್ಥ ಬುದ್ಧ ವಿಹಾರ ಕಲಬುರಗಿಯ ಪೂಜ್ಯಶ್ರೀ ಸಂಗಾನಂದ ಭಂತೇಜಿ ವಹಿಸಿದ್ದರು. ಅಧ್ಯಕ್ಷತೆಯನ್ನು ರಾಜ್ಯ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ ಕ್ರಾಂತಿ ವಹಿಸಿದ್ದರು. ವಿಚಾರ ಮಂಡನೆ ಮಾಡಲು ಪತ್ರಕರ್ತರು ಹಾಗೂ ಸಂಶೋಧಕರಾದ ಹರ್ಷಕುಮಾರ್ ಕುಗುವೆ ಬೆಂಗಳೂರು ಹಾಗೂ ಬೌದ್ಧ ಸಾಹಿತಿಗಳಾದ ಡಾಕ್ಟರ್ ಜಗದೇವಿ ಗಾಯಕ್ವಾಡ್ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಿಂತಕರಾದ ಪ್ರೊಫೆಸರ್ ಆರ್ಕೆ ಹುಡಗಿ ಆಗಮಿಸಿದ್ದರು. ಪ್ರಾಸ್ತಾವಿಕ ನುಡಿಗಳನ್ನಾಡಲು ರಾಜ್ಯ ಸಂಚಾಲಕರಾದ ಅರ್ಜುನ್ ಭದ್ರೆ ಆಗಮಿಸಿದ್ದರು. ಜಿಲ್ಲಾ ಸಂಚಾಲಕರಾದ ಮಹಾಂತೇಶ್ ಬಡದಾಳ್ ಸ್ವಾಗತಿಸಿದರು. ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ ಖನ್ನಾ ನಿರೂಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಕೊರಳ್ಳಿ, ಸೂರ್ಯಕಾಂತ್ ಆಜಾದ್ಪುರ್, ಮಹೇಶ್ ಜೇವರ್ಗಿ ಸೇರಿದಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಜಿಲ್ಲಾ ಸಮಿತಿ ಕಲಬುರಗಿಯ ಇತರೆ ಅನೇಕ ಜನ ಸದಸ್ಯರುಗಳು ಉಪಸ್ಥಿತರಿದ್ದರು. ಬುದ್ಧನ ಮತ್ತು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಶೋಕನ ಶಾಸನಗಳು ಮತ್ತು ಅಶೋಕನ ಪೂರ್ವ ಮತ್ತು ಇತಿಹಾಸ ಪೂರ್ವ ಇಲ್ಲಿ ಬುದ್ಧನ ಶಾಸನಗಳು ಎಷ್ಟು ಏನಪ್ಪಂತದೆ ಇರ್ತಕ್ಕಂಥದ್ರ ಬಗ್ಗೆ ನಾವು ಏನಪ್ಪಂದ್ರೆ ಹರೀಶ್ ಕುಗ್ಗೆಯವರು ಸಿಕ್ಕಿರ್ತಕ್ಕಂಥದ್ದು ಅವ್ರ ಫೋನ್ ಮುಖಾಂತರ ಏನಪ್ಪ ಅಂದರೆ ನಾವು ಕೇಳಿದಾಗ ಒಪ್ಕೊಂಡಿರ್ತಕ್ಕಂಥದ್ದು ಬಂದಿಲ್ಲ ಏನಪ್ಪ ನಾವು ನಿಮ್ಮೆಲ್ಲರಿಗೆ ಏನಪ್ಪ ಅಂದರೆ
ನಮಗೆ ಬುದ್ಧನ ವಿಚಾರಗಳನ್ನು ಏನಪ್ಪ ಅಂದರೆ ಸನ್ನತಿಯಲ್ಲಿ ಇರ್ತಕ್ಕಂಥ ಸನ್ನತಿಯಲ್ಲಿ ನಡೆದಿರ್ತಕ್ಕಂಥ ಸನ್ನತಿಯಲ್ಲಿ ಇತಿಹಾಸನೇ ಬೆರಗಾಗಿರ್ತಕ್ಕಂಥ ಏನಪ್ಪ ಅಂತಂದರೆ ಅಲ್ಲಿ ಉತ್ಕರ್ಣದ ಮುಖಾಂತರ ಸಿಕ್ಕಿರ್ತಕ್ಕಂಥದ್ದು ಒಂದು ಜನರಿಗೆ ಮುಟ್ಟಿಸ್ಬೇಕಂತಕ್ಕಂಥ ಒಂದೇ ಒಂದು ಪ್ರಮಾಣಕ ಪ್ರಯತ್ನದಿಂದ ಏನಪ್ಪ ಅಂದರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು. ಬಹುಶಃ ಏನಪ್ಪ ಅಂದರೆ ಕರ್ನಾಟಕದಲ್ಲಿ ಅಶೋಕನ ಏನು ಪೂರ್ತಿ ಶಾಸನಗಳ 50% ಶಾಸನಗಳು ಏನಪ್ಪ ಅಂದರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಅದು ಉತ್ಕರ್ಣಗಳ ಮುಖಾಂತರ ಮತ್ತು ಸಂಶೋಧನೆ ಮುಖಾಂತರ ಏನಪ್ಪ ಅಂದರೆ ನಮಗೆ ಕಂಡು ಬಂದಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ಸನ್ನತಿಯಲ್ಲಿ ನಡೆದಿರ್ತಕ್ಕಂಥದ್ದು ಅಶೋಕ ಯಾವ ರೀತಿಯಲ್ಲಿ ಬದುಕಿದ್ರು, ಅಶೋಕ ಯಾವಾಗ ಬಂದರು ಅಂತಕ್ಕಂಥದ್ದ ಬಗ್ಗೆ ಏನಪ್ಪ ಅಂದರೆ ಬಹುಶಃ ಅದರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥದ್ದು ಸೋದರಿ ಏನಪ್ಪ ಅಂದರೆ ಗಾಯಕವಾಡವರು ಹೇಳ್ತಾ ಇರ್ತಾರೆ. ಅದಕ್ಕೆ ನಾವು ನೀವು ಎಲ್ಲರೂ ಕೂಡಿ ಏನಪ್ಪ ಅಂದರೆ ಸನ್ನತಿಯ ವಿಚಾರಗಳು ನಾವೆಲ್ಲರೂ ತಿಳ್ಕೊಳ್ಳೋಣ. ಸನ್ನತಿ ವಿಚಾರಗಳು ನೀವೆಲ್ಲರೂ ಕುತ್ತಿ ಇಲ್ಲಿ ವಿಚಾರಗಳನ್ನು ತಿಳ್ಕೊಂಡು ಏನಪ್ಪ ಅಂದರೆ ನಾವು ಮನೆ ಮನೆಗೆ ಮುಟ್ಟಿಸಿ ಏನಪ್ಪ ಅಂದರೆ ಇವತ್ತು ಸನ್ನತಿಯ ವಿಷಯದಲ್ಲಿ ಏನಪ್ಪ ಅಂದರೆ ನಾವೆಲ್ಲರೂ ಬೆಳಕು ಚೆಲ್ಲಬೇಕಾಗಿದೆ. 2500 ವರ್ಷಗಳ ಹಿಂದೆಯೇ ಇಡೀ ಜಗತ್ತು ಮೆಚ್ಚಿ ಹೌದೌದು ಅನ್ಬೋದಾದಂಥ ಪ್ರಗತಿಪರ ಲಾಜಿಕಲ್ ಆದಂಥ ಮಹಾನ್ ತತ್ವ ದರ್ಶನವನ್ನು ಪ್ರತಿಪಾದಿಸಿದಂಥ ಬುದ್ಧನ ಬಗ್ಗೆ ಅನೇಕ ವರ್ಷಗಳವರೆಗೆ ಯಾರೂ ಮಾತಾಡಲಿಲ್ಲ. ಈ ದೇಶದಲ್ಲಿ ಯಾರು ಮಾತಾಡಲಿಲ್ಲ. ಅಷ್ಟೇ ಅಲ್ಲ, ಸಾವಿರಾರು ವರ್ಷಗಳ ಹಿಂದೆಯೇ ಸುಮಾರು ಶಂಕರಾಚಾರ್ಯನ ಕಾಲದ ತನಕ ಇಡೀ ದೇಶ ತುಂಬ ಬೌದ್ಧ ಧಮ್ಮ ಇತ್ತೇ ಇಲ್ಲ, ಬೌದ್ಧ ಅನುಯಾಯಿಗಳು ಇದ್ದರೂ ಇಲ್ಲ, ಕೋಟ್ಯಾಂತರ ಸಂಖ್ಯೆಯಲ್ಲಿದ್ದರು. ಅವರನ್ನು ಕೊಲೆ ಮಾಡಿ ನಿರ್ನಾಮ ಮಾಡಿ ಅಳಿದುಳಿದವರನ್ನು ಈ ದೇಶದಿಂದ ಓಡಿಸಿದಂಥ ಇತಿಹಾಸ ಇದೆ. ಆದರೆ ಮೌನದಿಂದ ಕೊಲೆ ಮಾಡ್ತಕ್ಕಂಥದ್ದಲ್ಲ ಅಷ್ಟು ಡೇಂಜರಸ್ ಅಲ್ಲ. ಯಾಕೆಂದರೆ ಸಮಕಾಲೀನರು ಮೌನರಾಗಿ ಉಳಿದ್ರೂ ಕೂಡ ಮುಂದೊಂದು ಸಂದರ್ಭದಲ್ಲಿ ಬೇರೆ ಯಾರಾದರೂ ಅವ್ರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಶುರು ಮಾಡ್ಬೋದು. ಅದು ಅಷ್ಟು ಡೇಂಜರಸ್ ಅಲ್ಲ. ಸುಮಾರು ವರ್ಷಗಳವರೆಗೆ, ಸಾವಿರಾರು ವರ್ಷಗಳವರೆಗೆ ಬುದ್ಧನ ಬಗ್ಗೆ ಯಾರೂ ಪ್ರಸ್ತಾಪ ಮಾಡದೇ ಇದ್ದರೂ ಕೂಡ ಬಾಬಾ ಸಾಹೇಬರು ಬೌದ್ಧ ಧರ್ಮದ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ಮತ್ತೆ ಒಂದು ಹೊಸ ನವಯಾನದ ರೀತಿಯಲ್ಲಿ ಈ ದೇಶದಲ್ಲಿ ಪ್ರಚುರಪಡಿಸಲಿಕ್ಕೆ ಶುರು ಮಾಡಿದ ನಂತರ ಈ ದೇಶದಾದ್ಯಂತ ಮತ್ತೆ ಬೌದ್ಧ ಧರ್ಮದ ಬಗ್ಗೆ, ಬೌದ್ಧ ದರ್ಶನದ ಬಗ್ಗೆ, ಬುದ್ಧನ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ರು. ಇದು ಅಷ್ಟು ಡೇಂಜರಸ್ ಅಲ್ಲ. ಸಿಪಿಐಎಂ ಪಕ್ಷದ 24ನೆಯ ಕಲಬುರಗಿ ಜಿಲ್ಲಾ ಸಮ್ಮೇಳನದ ಬಹಿರಂಗ ಸಭೆಯು ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಜರುಗಿತು. ಸಿಪಿಐಎಂ ಪಕ್ಷದ 24ನೆಯ ಕಲಬುರಗಿ ಜಿಲ್ಲಾ ಸಮ್ಮೇಳನವು ನೆಹರು ಗಂಜ್ ಲಾಹೋಟಿ ಕಲ್ಯಾಣ ಮಂಟಪದಿಂದ ಬೃಹತ್ ಮೆರವಣಿಗೆಯ ಮೂಲಕ ಬಂದು ಜಗತ್ ಸರ್ಕಲ್ನಲ್ಲಿ ಸಿಪಿಐಎಂ ಸಮ್ಮೇಳನದ ಬಹಿರಂಗ ಸಭೆ ಜರುಗಿತು. ಉದ್ಘಾಟನಾ ಭಾಷಣ ಮಾಡಿದ ಸಿಪಿಐಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಕಾಮ್ರೇಡ್ ಯು ಬಸವರಾಜ್ ಅವರು ಉದ್ಘಾಟನಾ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಕಾಮ್ರೇಡ್ ಗೌರಮ್ಮ ಪಿ ಪಾಟೀಲ್, ಯಾದಗಿರಿ ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ಚನ್ನಪ್ಪ ಆನೆಗುಂದಿ, ಬೀದರ್ ಜಿಲ್ಲಾ ಕಾರ್ಯದರ್ಶಿ ಕಾಮ್ರೇಡ್ ಅಂಬುಬಾಯಿ ಉಪಸ್ಥಿತರಿದ್ದರು. ಕಾಮ್ರೇಡ್ ಎಂಬಿ ಸಜ್ಜನ್ ಸ್ವಾಗತ ಭಾಷಣ ಮಾಡಿದರು. ಎಸ್ಎಫ್ಐ, ಡಿವೈಎಫ್ಐ ಸಂಗಾತಿಗಳು ಕ್ರಾಂತಿ ಗೀತೆಗಳನ್ನ ಹಾಡಿದರು. ಡಿವೈಎಫ್ಐನ ರಾಜ್ಯಾಧ್ಯಕ್ಷರಾದ ಕಾಮ್ರೇಡ್ ರವೀಂದ್ರ ಹಾಗೂ ಎಸ್ಎಫ್ಐನ ಜಿಲ್ಲಾ ಮುಖಂಡರಾದ ಕಾಮ್ರೇಡ್ ಸುಜಾತಾ ಇವರು ಕ್ರಾಂತಿ ಗೀತೆಗಳನ್ನು ಹಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಕಾಮ್ರೇಡ್ ಶರಣಬಸಪ್ಪ ಮಮಶೆಟ್ಟಿ ಮಾಡಿದರು. ಪ್ರತಿ ವರ್ಷ ಅವರು ಮಂಡನೆ ಮಾಡ್ತಕ್ಕಂಥ ಬಜೆಟ್ಗೆ ಎಷ್ಟು ಹಣವನ್ನು ಖರ್ಚು ಮಾಡ್ತಾರೆ ಅಂತೇಳಿ ಸ್ವಲ್ಪ ನಾವು ಹಿಂದಕ್ಕೆ ಹೋದರೆ ಅವರ ಮೊದಲನೇ ಬಜೆಟ್ಟು 11 ವರ್ಷದ ಕೆಳಗಡೆ 25 ಲಕ್ಷ ಕೋಟಿ ರೂಪಾಯಿಗಳ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈಗ 11ನೇ ಬಜೆಟ್ ಮಂಡನೆ ಮಾಡುವಾಗ 45 ಲಕ್ಷ ಕೋಟಿಗಿಂತ ಹೆಚ್ಚಿನ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ 11 ವರ್ಷಗಳಲ್ಲಿ 100 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಇದೆಲ್ಲ ಯಾಕೆ? ಈ ದೇಶದ ಅಭಿವೃದ್ಧಿ ಹೆಸರೇಳಿ ಅವರು ಇಷ್ಟು ದೊಡ್ಡ ಪ್ರಮಾಣದ ಹಣವನ್ನ ಖರ್ಚು ಮಾಡಿದ್ದಾರೆ. ಈ ಲಕ್ಷ ಲಕ್ಷ ಕೋಟಿ ಇದೆಯಲ್ಲ, ಕಳೆದ 11 ವರ್ಷಗಳಿಂದ ಕೊಟ್ಟಿರ್ತಕ್ಕಂಥದ್ದು ಗೊತ್ತಿಲ್ಲ, ಅದೆಷ್ಟು ಕೋಟಿ ಕೋಟಿ ಹಣ ನಾವು ಕೊಟ್ಟಿದ್ದೀವಿ ಲೆಕ್ಕ ಹಾಕಿದ್ರೆ ಗೊತ್ತಾಗತ್ತೆ. ಆ ಹಣ ಕೊಟ್ಟವ್ರು ಯಾರು ಅಂತ ಹೇಳಿದ್ರೆ ಈ ದೇಶದ ಸಾಮಾನ್ಯ ಜನ. ಅಧಿಕಾರ ಕೊಟ್ಟಿದ್ದೀವಿ, ಹಣ ಕೊಟ್ಟಿದ್ದೀವಿ, 11 ವರ್ಷಗಳ ಕಾಲ ಈ ದೇಶವನ್ನು ನೀವು ಮುನ್ನಡೆಸಿದಿರಿ, ಏನಾಗಿದೆ ಈ ದೇಶ ಅಂತೇಳಿ ಒಂದ್ಸಾರಿ ನಾವು ಮರುಪರಿಶೀಲನೆ ಮಾಡಬೇಕಾಗ್ತದೆ. ಅಂದ್ರೆ ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರಗಳು ಹೇಗೆ ಪ್ರತಿಕ್ರಿಯೆ
ನೀಡಿದವೆ ಅಂತಕ್ಕಂಥದ್ದನ್ನು ನಾವು ಪರಿಶೀಲನೆಗೆ ಒಳಪಡಿಸಬೇಕಾಗಿದೆ. ಬಂದರೆ ಭಾರತದ ಬಗ್ಗೆ ಒಂದು ವಿಶ್ಲೇಷಣೆ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಇವತ್ತು ಭಾರತ ದೇಶದಲ್ಲಿ ಪ್ರತಿ ನಿಮಿಷಕ್ಕೆ 10-12 ಜನ ಹಸಿವಿನ ಸಾವುಗಳಿಗೆ ತುತ್ತಾಗ್ತಾ ಇದ್ದಾರೆ, ಅಪೌಷ್ಟಿಕತೆಯ ಸಾವುಗಳಿಗೆ ತುತ್ತಾಗ್ತಾ ಇದ್ದಾರೆ ಅನ್ನುವಂಥ ಅಂಶವನ್ನ ಇವತ್ತು ಬಯಲಿಗೆ ತಂದಿಟ್ಟಿದ್ದಾವೆ ಅಂತಕ್ಕಂಥ ಅಂಶವನ್ನ ನಾವು ನೆನಪು ಮಾಡ್ಕೋಬೇಕಾಗಿದೆ. ಇವತ್ತು ಭಾರತದ ಜನತೆ ನಮ್ಮ ದುಡಿಯುವ ಜನರ ಹಕ್ಕುಗಳನ್ನ ಕಿತ್ತುಕೊಂಡು ಪ್ರತಿನಿತ್ಯ ನಮ್ಮ ಮಧ್ಯದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಅನ್ನುವಂಥದ್ದನ್ನ ನಾವು ಒಪ್ಪಲ್ಲ ಅಂತಕ್ಕಂಥ ಸ್ಪಷ್ಟ ಸಂದೇಶಗಳನ್ನ ಇವತ್ತು ವಿವಿಧ ಸ್ವರೂಪಗಳಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗ್ತದೆ. ಇವತ್ತು ಭಾರತದ ರೈತರು ಭೂಮಿಯನ್ನ ಮಾರಾಟ ಮಾಡಿಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ಅವರನ್ನ ನಾವು ಮೇಲೆ ಕೆತ್ತಬೇಕು ಅಂದ್ರೆ ಡಾಕ್ಟರ್ ಸ್ವಾಮಿನಾಥನ್ ಅವರು ಹೇಳಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ನಾವು ಕೊಡ್ತೀವಿ ಅನ್ನುವಂಥದ್ದನ್ನು ಅವರ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು. ರೈತರ ಹೋರಾಟಗಳು ನಡೆದು ಸ್ವಾಮಿ ನೀವು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದರೆ ನೀವು ಅದನ್ನ ಡಿಕ್ಲೇರ್ ಮಾಡಿ ಅಥವಾ ಅದಕ್ಕಾಗಿ ಒಂದು ಕಾನೂನನ್ನ ರೂಪಿಸಿ ಅಂತ. ಅದಕ್ಕೆ ಇದೇ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಫಿಡಾವಿಟ್ ಹಾಕ್ತು, ನಾವು ಬೆಂಬಲ ಬೆಲೆ ಕೊಡ್ಲಿಕ್ಕಾಗಲ್ಲ ಅಂತ. ಯಾವ ರೈತನನ್ನ ಯಾವ ಅನ್ನದಾತನನ್ನ ಸ್ವಾಭಿಮಾನದಿಂದ ಸ್ವಾತಂತ್ರ್ಯದಿಂದ ಬದುಕನ್ನ ರೂಪಿಸ್ಲಿಕ್ಕೆ ಬೇಕಾಗಿರುವಂತ ಬೆಂಬಲ ಬೆಲೆಯನ್ನ ನೀವು ಕೊಡದೇ ಇದ್ರೆ ನೀವು ಯಾವ ಅಚ್ಚೆ ತಿನ್ಕೊಡ್ತೀರಿ ಈ ದೇಶಕ್ಕೆ? ಇವತ್ತು ಅದೇ ರೈತರ ಪರಿಸ್ಥಿತಿ ಯಾವ ಗತಿಗೆ ಬಂದಿದೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಪೈಪೋಟಿ ಮಾಡ್ಕೊಂಡು ರೈತರ ಭೂಮಿಗಳನ್ನ ಡಿ ನೋಟಿಫಿಕೇಶನ್ ಮಾಡ್ತಾ ಇದೆ. ಈ ಕೆಂಬಾವುಟ ಹುಟ್ಟಿದ್ದೇನೆ ಈ ದೇಶದಲ್ಲಿ, ರೈತರಿಗೆ ಭೂಮಿಯನ್ನ ಕೊಡಬೇಕು ಅನ್ನುವಂತ ಒಂದು ಅಜೆಂಡಾಗಳ ಆಧಾರದಲ್ಲಿ. ಆದ್ರೆ ಇವತ್ತಿನ ರೈತರ ಚಳವಳಿ ಎಲ್ಲಿಗೆ ಬಂದದೆ ನಿಂತಿದೆ ಅಂತ ಹೇಳಿದ್ರೆ, ಭೂಮಿ ಕೊಡಿ ಅಂತ ಕೇಳ್ತಾ ಇಲ್ಲ, ನನ್ನ ಭೂಮಿಯನ್ನ ಕಿತ್ಕೋಬೇಡಿ ಅಂತ ಹೇಳಿ ಇವತ್ತು ಚಳವಳಿಗಳು ನಡೆಯುವಂತ ಪರಿಸ್ಥಿತಿಗೆ ಈ ದೇಶದ ರೈತರನ್ನ ತಂದಿಟ್ರಲ್ಲ, ಇದೇನು ಅಚ್ಚೆ ದಿನ. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ನಿಮ್ಮ ನೆಚ್ಚಿನ ಸುದ್ದಿ ಸಮಯವನ್ನು ಡೆನ್ ಸೆಟಪ್ ಬಾಕ್ಸ್ನ ಚಾನೆಲ್ ಸಂಖ್ಯೆ 746ರಲ್ಲಿ ಪ್ರತಿದಿನ ರಾತ್ರಿ 9 ಗಂಟೆಗೆ, ಮರುಪ್ರಸಾರ ರಾತ್ರಿ 10 ಗಂಟೆಗೆ ಮತ್ತು ಮರುದಿನ ಬೆಳಿಗ್ಗೆ 8 ಗಂಟೆ ಮತ್ತು 9 ಗಂಟೆಗೆ ವೀಕ್ಷಿಸಬಹುದು. ಇದು SS ಡಿಜಿಟಲ್ ಚಾನಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ಸುದ್ದಿ ಸಮಯದ ಪ್ರಾಯೋಜಕರು ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಕಲಬುರಗಿ. ಮಹಾಲಕ್ಷ್ಮಿ ಜುವೆಲ್ಲರ್ಸ್, ಗೋಲ್ಡ್ ಹಬ್, ಮೇನ್ ರೋಡ್, ಗುಲ್ಬರ್ಗಾ.